ನಾಲ್ಕೈದು ವರ್ಷ ಆದ್ರೆ ಒಂದ್ಸಲ ಬರ್ತಾನೆ. ಇಂಥ ಒಂದು ಹೆಣ್ಣನ್ನು ಕರ್ಕೊಂಡು ಬರ್ತಾನೆ ಜೊತೆಗೆ, ಅವನ ಎರಡನೇ ಹೆಂಡತಿಯಾಗಿರ್ತಾಳೆ, ಒಂದು ಮೂರು ಮಕ್ಕಳು ಕರ್ಕೊಂಡು ಬಂದಿರ್ತಾನೆ ಜೊತೆಗೆ, ಒಂದು 10 ದಿವಸ, ಒಂದು 20 ದಿವಸ, ಒಂದು ತಿಂಗಳು ಇರ್ತಾನೆ, ತಿರುಗಿ ಹೋಗ್ತಾನೆ. ತಿರುಗಿನ ಬರೋದು 5 ವರ್ಷಕ್ಕೆ. ಯಾವ ಪುರುಷಾರ್ಥ ಕಳಿಸಿದ್ದೀನಿ ನೀವು ಅಮೆರಿಕಕ್ಕೆ? ದುಡ್ಡು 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 ಏನೋ ಸ್ಕೋಪ್ ಅಂತ ಏನೋ ಹೇಳಿದಿರಲ್ಲ ನೀವು. ಏನಾಯ್ತು ನಿಮ್ಗೆ ಹಣೆ ಬರಹ? ಬರೀ ಭಾವಚಿತ್ರಗಳಲ್ಲಿ ಅವನನ್ನು ನೋಡುತ್ತಾ, ಅವನು ಬದಲಾಯಿಸ್ತಕ್ಕಂಥ ಹೆಂಡತಿಯನ್ನು ನೋಡುತ್ತಾ, ಮಕ್ಕಳನ್ನು ನೋಡುತ್ತಾ, ಮೊಮ್ಮಕ್ಕಳ ಸ್ಪರ್ಶವೇ ಇಲ್ಲದೆ ದುಡ್ಡು ಇಟ್ಕೊಂಡು ಕಾವಲು ಕಾದು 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 ಸತ್ ಹೋಗ್ತೀವಿ. ಒಪ್ಕೋತೀನಿ ನೋಡೆ, ಕನ್ನಡ ಭಾಷೆ ಹೇಳೋದು, ಸಾಹಿತ್ಯ ಹೇಳೋದು, ಪರಂಪರೆ ಹೇಳೋದು, ಎಲ್ಲಕ್ಕೂ ದಾಖಲೆನೂ ಇದೆ. ಆಯ್ತು, ಇವತ್ತು ಬದುಕು ಬದಲಾಗಿದೆಯಲ್ಲ, ಜಗತ್ತು ಬದಲಾಗಿದೆಯಲ್ಲ, ಇವತ್ತಿನ ಈ ಒಂದು ವಾಣಿಜ್ಯೀಕರಣದ ಬದುಕಿನಲ್ಲಿ ಅದನ್ನು ತಗೊಂಡು ನಾವು ಏನು ಮಾಡೋಣ, ಉಪಯೋಗ ಏನು ಹೇಳಿ ಅಂತ ಪ್ರಶ್ನೆ ಮುಂದಿಡ್ತಾರೆ. ಏನು ಮಾಡೋದು? ಇದು ಇಂದಿನ ಪ್ರಶ್ನೆ ಅಲ್ಲ. ಭಾಷೆ ಎನ್ನತಕ್ಕಂಥದ್ದೋ, ಭಾವ ಅನ್ನತಕ್ಕಂಥದ್ದೋ, ಬದುಕು ಅನ್ನತಕ್ಕಂಥದ್ದೋ, ಇದೆಲ್ಲ ಹುಟ್ಟಿದಾಗಿನಿಂದಲೂ ಇರತಕ್ಕಂಥ ಪ್ರಶ್ನೆ. ಯಾರಿಗೇ ಕೆಲವರಿಗೆ ಮೊದಲಿನಿಂದಲೂ ಅಷ್ಟೇ. ನಾವು ಏನು ಮಾಡಬೇಕಾಗಿದೆ? ಇನ್ನು ನನ್ನ ತಮ್ಮ ಇದ್ದಾನೆ, ಅವನು ಚಿಕ್ಕವನಾಗಿದ್ದಾಗ ಒಂದು ಪ್ರಶ್ನೆ ಕೇಳ್ತಿದ್ದೆ ನನ್ನನ್ನು. ನಿಮ್ಮ ಕೇಳಿದ ಪ್ರಶ್ನೆ ಎಂಥದ್ದೇ ಆ ಪ್ರಶ್ನೆ, ಅದೇ ಪ್ರಶ್ನೆ ಅಲ್ಲ ಅಂಥದ್ದು. ಏನು ಅಣ್ಣ, ಯಾಕೆ ಓದಬೇಕು? ಓದಿ ಏನು ಸಾಧಿಸ್ತೀಯ? ನೀನೇನೇ ಓದಿ, ಎಷ್ಟೇ ಅಭ್ಯಾಸ ಮಾಡಿ, ಏನೇ ಉಪನ್ಯಾಸಗಳು ಕೊಟ್ಟರು ದುಡ್ಡೇ ತಾನೇ? ನೀನು ಬಿಟ್ಟು ಕೊಡ್ತಾ ಇಲ್ವಲ್ಲ. ನೀನು ಉಪನ್ಯಾಸವನ್ನು ವೃತ್ತಿಯಾಗಿ ತೊಗೊಂಡಿದೀಯ, ಅದು ಕನ್ನಡ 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 ಅಂತ ಮಾತಾಡ್ತಾ ಇದೀಯ. ಇನ್ಯಾವನೋ ಒಬ್ಬನು ತಂತ್ರಜ್ಞಾನ ತಗೊಳ್ತಾನೆ, ಅವನು ತಂತ್ರಜ್ಞಾನವನ್ನು ಯಾಕೆ ತಗೊಳ್ತಾನೆ? ಹಣ ಸಂಪಾದನೆಗೆ ತಗೊಳ್ತಾನೆ. ಎಲ್ಲರೂ ಓದತಕ್ಕಂಥದ್ದು 100ಕ್ಕೆ 99 ಸಂದರ್ಭಗಳಲ್ಲಿ ಹಣ ಸಂಪಾದನೆಗೆ. ನಾನದೇನು ಇಲ್ಲದೇನೆ ಸಂಪಾದನೆ ಮಾಡ್ತೀನಿ, ಒಂದು ಅಂಗಡಿ ಹಾಕೊಂಡ್ಬಿಡ್ತೀನಪ್ಪ, ನಾನು ಪ್ರವಾಸ ಮಾಡಿಸ್ತೀನಪ್ಪ, ನನಗೇನು ಓದಲೇಬೇಕಾಗಿಲ್ಲ. ಓದಿಲ್ಲದೆಯೇ, ಅಧ್ಯಯನವಿಲ್ಲದೆಯೇ ನಾನು ಚೆನ್ನಾಗಿ ಬದುಕಬಹುದು. ಯಾಕೆ ಬೇಕಾಗಿದೆ ಓದೋದು? ಓದಿರೋ ನೀನು ಸಾಯ್ತೀಯ, ನಾನು ಓದದೇ ಇದ್ದರೂ ಸಾಯ್ತೀನಿ. ಓದಲೇಬೇಕು ಅನ್ನೋತ್ತೇನಿದೆ ಅವನ ತರ್ಕ. ನೀವು ಆ ತರ್ಕವನ್ನು ಒಪ್ಪಿಕೊಂಡು ಬಿಟ್ಟರೆ ದೇಶವೆಲ್ಲ ಮೊದ್ದು ದೇಶ ಆಗಿಬಿಡುತ್ತೆ, ಪೆದ್ದ ದೇಶ ಆಗಿಬಿಡುತ್ತೆ, ಅಧ್ಯಯನವೇ ಇಲ್ಲದ ದೇಶ ಆಗಿಬಿಡುತ್ತೆ. ಅದೇನಾಗುತ್ತೆ ಗೊತ್ತಾ? ನನ್ನ ಸುತ್ತಮುತ್ತಲೂ ಇರತಕ್ಕಂಥವರೆಲ್ಲ ಬುದ್ಧಿವಂತರಾಗಿ ನಾನು ಮುಟ್ಟಾಳಾಗಿಬಿಡ್ತೀನಿ. ಇದು ಒಂದು ಕಾರಣ. ಎರಡನೆಯದು, ನನಗೆ ನಾನು ಸ್ವಲ್ಪ ಬೆಳೀಬೇಕು ಅಂತ ಇಲ್ವಾ? ನಾನು ಅಧಃ ಪತನಕ್ಕೆ ಹೋಗಬೇಕು ಅಂತಿದೆಯಾ? ದಿವಸದಲ್ಲಿ ಬೆಳಗ್ಗೆ ಇದ್ದು ದೇವರನ್ನ, ದೇವರೇ ನನಗೆ ಒಳ್ಳೇದು ಮಾಡು, ನಗನಗ್ತಾ ಇರೋ ಹಾಗೆ ಮಾಡು, ಕಷ್ಟ ಯಾವುದು ಬರದೇ ಇರೋ ಹಾಗೆ ಮಾಡು ಅಂತ ಕೇಳ್ತೀವೋ? ನನಗೆ ಕಷ್ಟ ಕೊಡು, ಅಳು ಕೊಡು, ಸಮಸ್ಯೆಗಳನ್ನ ಕೊಡು ಅಂತ ಕೇಳ್ತೀವೋ? ಒಳ್ಳೆಯದಾಗಲಿ ಅಂತ ಕೇಳ್ತೀವಲ್ಲ. ಹಾಗೆ ಒಳ್ಳೆಯದಾಗುವುದರಲ್ಲಿ ನೀವು ಬುದ್ಧಿವಂತರಾಗೋದು ಇದೆ ತಾನೆ? ಪೆದ್ರ ಓದಿಲ್ವಲ್ಲ. ನೀವು ಬುದ್ಧಿವಂತರಾಗಬೇಕಾಗಿದ್ದೆ ಒಂದಷ್ಟು ಅಕ್ಷರ ಜ್ಞಾನ ಬೇಕಲ್ಲ, ಅದಕ್ಕಾದರೂ ಕಲಿಬೇಕಲ್ಲ. ಹೇಗೆ ಒಬ್ಬ ವ್ಯಕ್ತಿ ತನ್ನ ಭಾಷೆಯನ್ನು, ತನ್ನ ಜ್ಞಾನವನ್ನು ಅರ್ಜನೆ ಮಾಡಬೇಕಾಗಿದೆಯೋ ಹಾಗೆಯೇ ನೀವು ಪ್ರಶ್ನೆ ಕೇಳಿದಿರಲ್ಲ, ತಂತ್ರಜ್ಞಾನದಲ್ಲಿ ನಾವು ಇಷ್ಟೆಲ್ಲ ವಿಕಾಸ ಆಗಿಬಿಟ್ಟಿದ್ದೇವೆ, ನಿಮ್ಮ ಭಾಷೆ ಕಟ್ಕೊಂಡು ಏನಾಗಬೇಕಾಗಿದೆ? ಅದು ಎಷ್ಟೇ ಪ್ರಾಚೀನ ಇರಲಿ, ಏನೇ ಆಗಲಿ, ಇಂತಹವರೆಲ್ಲ ನನ್ನ ತಮ್ಮನಂತೆ ಯೋಚನೆ ಮಾಡತಕ್ಕವರು. ಇವರಿಗೆ ಸ್ವಾಭಿಮಾನ ಇಲ್ಲ, ಇವರಿಗೆ ಇವರ ಐಶ್ವರ್ಯ ಗೊತ್ತಿಲ್ಲ, ಇವರು ಕೇವಲ ಹಣದ ಸುತ್ತಲೂ ಗಿರಿಕಿ ಹೊಡೆಯತಕ್ಕಂತಹ, ಕೇವಲ ಅನ್ಯರ ಸಂಸ್ಕೃತಿಯನ್ನು ಪ್ರಶಂಸೆ ಮಾಡತಕ್ಕವರೇ. ರಾಜ್ಯೋತ್ಸವ ಬರುತ್ತೆ ರೀ ನಮ್ಮಲ್ಲಿ, ಆ ಒಂದು ದಿವಸ ಕನ್ನಡದ ಬಗ್ಗೆ ಹಾರಾಡ್ತಾರೆ ಹಾರಾಡ್ತಾರೆ ಹಾರಾಡ್ತಾರೆ, ಇನ್ನು 364 ದಿವಸವೂ ಆಂಗ್ಲ ಭಾಷೆಯಲ್ಲೇ ವಿಹರಿಸ್ತಾ ಇರ್ತಾರೆ. ಅಂಥ ಜಡರನ್ನು, ಅಂಥ ನಿರಭಿಮಾನಿಗಳನ್ನ ತಗೊಂಡು ಏನು ಮಾಡ್ತೀರಿ ನೀವು? ಸರಿ, ಅವ್ರಿಗೆ ನಾನು ನೇರವಾಗಿ ಉತ್ತರ ಕೊಡಬೇಕು ಅಂದರೆ, ತಂತ್ರಜ್ಞಾನವನ್ನು ಉಳಿಸಿಕೊಂಡೋ ತಾಂತ್ರಿಕ ಕ್ಷೇತ್ರದಲ್ಲಿ ವಿಹರಿಸ್ತಾನೋ ನಮಗೆ ಕನ್ನಡ ಕಟ್ಕೊಂಡು ಏನಾಗಿದೆ? ಪೆದ್ದಣ್ಣ, ನೀನು ಕನ್ನಡ ಕಟ್ಕೊಂಡೇ ಬದುಕೋದು. ಕನ್ನಡ ಭಾಷೆ ಬೇರೆ, ಕನ್ನಡ ಸಾಹಿತ್ಯ ಬೇರೆ, ಭಾಷಿಗರು ಬೇರೆ, ಆ ಭಾಷೆಗರಲ್ಲಿ ಸಾಹಿತ್ಯಾವಲಂಬಿಗಳು ಬೇರೆ. ಅದಕ್ಕೆ ಹೇಳಿದೆ ಎಲ್ಲ ಕಾಲದಲ್ಲೂ ಇದಿದೆ ಅಂತ. ಎಲ್ಲರೂ ಸಾಹಿತ್ಯಾಸಕ್ತರಲ್ಲ, ಎಲ್ಲ ಕಾಲದಲ್ಲಿಯೂ ಎಲ್ಲರೂ ಸಾಹಿತ್ಯಾಸಕ್ತರಲ್ಲ. ಈಗ 100,00,000 ಜನ ಇರತಕ್ಕಂಥ ಊರಿನಲ್ಲಿ
ನೀವೇನೋ ನಾಟಕ ಮಾಡಿದರೆ ಲಕ್ಷ ಜನ ಒಂದು ಕೂತ್ಕೊಳ್ಳಲ್ಲ, 1000 ಜನವೂ ಬರಲ್ಲ, 100 ಜನ ಬರ್ತಾರೆ. ಯಾಕೆಂದರೆ ಅವ್ರಿಗೆ ಆಸಕ್ತಿ ಇರಬೇಕಾದ್ರೆ ಹೇಗೆ? ಹಾಗೆ ಸಾಹಿತ್ಯದಲ್ಲೂ ಆಸಕ್ತಿ ಇರತಕ್ಕಂಥವ್ರ ಸಂಖ್ಯೆ ಕಡಿಮೆ ಎಲ್ಲ ಕಾಲದಲ್ಲೂ, ಎಲ್ಲ ಕಾಲದಲ್ಲೂ. ಈಗ ಅಂತ ಹೊಸದಾಗೇನೂ ಇಲ್ಲ. ಆದರೆ ಭಾಷೆ ಇದೆಯಲ್ಲ, ಆ ಭಾಷೆ ಸರ್ವರೂ ಬಳಸಬೇಕಾದ್ದು. ನೀವು ಏನೇ ಹೇಳಿ ನಿಮ್ಮ ಭಾವನೆಗಳನ್ನು ನೀವು ವ್ಯಕ್ತಪಡಿಸಲಿಕ್ಕೆ ಸಾಧ್ಯವಾಗುವುದು ಸಮರ್ಪಕವಾಗಿ ತನ್ನ ಮಾತೃಭಾಷೆಯಲ್ಲೇ. ಹೀಗಾಗಿ ಒಬ್ಬ ಕನ್ನಡಿಗನಿಗೆ ಕನ್ನಡ ಭಾಷೆನೇ ಬೇಕು, ಅದು ಬೇರೆ ಭಾಷೆಯಲ್ಲಿ ವ್ಯಕ್ತಪಡಿಸೋಕೆ ಆಗೋದಿಲ್ಲ. ನಿಮಗೆಲ್ಲ ಗೊತ್ತಿರತಕ್ಕಂಥ ಕುವೆಂಪು ಅವರು ಪ್ರಸಿದ್ಧವಾದ ಉದಾಹರಣೆ ಇದೆ ಈ ವಿಷಯದಲ್ಲಿ. ನಾನು ಇನ್ನೊಂದು ಸಲ ಮಾತಾಡ್ತಾ ನಿಮ್ಗೆ ಹೇಳಿದ್ದೆ, ಕುವೆಂಪು ಅವರು ಆಂಗ್ಲ ಕವಿತೆಗಳಂದು ವಿರಚನೆ ಮಾಡ್ತಾ ಇದ್ದರು ಪ್ರಾರಂಭದ ದಿಸೆಯಲ್ಲಿ. ಆಗ್ಗೆ ಕುವೆಂಪು ಅವರು ಬಾಲ್ಯದ ಸಂದರ್ಭದಲ್ಲಿ ಅವರ ಕನ್ನಡದ ಬಗ್ಗೆ ಆಸಕ್ತಿ ಇರಲಿಲ್ಲ. ನಾನು ಕನ್ನಡದಲ್ಲಿ ಕಾವ್ಯವನ್ನು ಬರೆದರೆ ಅದು ಸರಿಯಿಲ್ಲ ಅನ್ನತಕ್ಕಂಥ ಅಭಿಪ್ರಾಯ ಇತ್ತು ಅವರಿಗೆ. ಹೀಗಾಗಿ ಅವರು ಆಂಗ್ಲದಲ್ಲಿ ಕವನಗಳನ್ನು ವಿರಚನೆ ಮಾಡಿ ಮೈಸೂರಿನ ಚಾಮುಂಡೇಶ್ವರಿ ಅತಿಥಿಗೃಹಕ್ಕೆ ಬಂದಂಥ ಒಬ್ಬ ಕವಿ, ಐರಿಷ್ ಕವಿ ಆತ, ಆತನ ತಗೊಂಡು ಹೋಗಿ ಕೊಟ್ಟರು. ನಾನು ಎಷ್ಟು ಚೆನ್ನಾಗಿ ಆಂಗ್ಲ ಭಾಷೆಯಲ್ಲಿ ಕವನಗಳನ್ನು ಬರೆದಿದ್ದೀರಿ ನೋಡ್ರಿ ಅಂತ ಕೊಟ್ಟರು. ಆತ ನೋಡಿ ಹೇಳಿದ, ಇದು ಏನಯ್ಯ ನಿನ್ನ ಮಾತೃಭಾಷೆಯಲ್ಲಿ ಬರೀ, ಇದ್ರೆ ಬರಲ್ಲ ಅಂದ ಆತ. ಇದು ಪರಭಾಷೆ, ಆಂಗ್ಲ ಭಾಷೆ ಎನ್ನುವುದು ಪರಭಾಷೆ, ನಿನ್ನ ತಾಯಿನುಡಿಯಲ್ಲಿ ಬರೆಯಯ್ಯ. ನಿನ್ನದು ಯಾವುದೋ ತಾಯಿನುಡಿ, ಅವ್ರಿಗೆ ಗೊತ್ತಿಲ್ಲ ಹರೀಶ್ ಕವಿ ನಮ್ಮ ಕನ್ನಡದ ಬಗ್ಗೆ ಏನು ಗೊತ್ತಿದೆ, ಆದರೆ ನಿನ್ನ ತಾಯಿನುಡಿಯಲ್ಲಿಯೂ ಅತ್ಯಂತ ಉನ್ನತವಾಗಿರತಕ್ಕಂಥ ಸಾಹಿತ್ಯ ಇರಬಹುದು, ಅದನ್ನು ಅಧ್ಯಯನ ಮಾಡು. ನೀನು ಕಾವ್ಯ ಬರೆಯೋ ಶಕ್ತಿ ಇದೆ, ಆದರೆ ಕನ್ನಡದಲ್ಲಿ ಬರಿ. ಆಮೇಲೆ ಕುವೆಂಪು ಅವ್ರು ಬಂದರು, ಅವ್ರ ಮೇಷ್ಟ್ರನ್ನು ಕೇಳಿದರು, ಟಿ ಎಸ್ ವೆಂಕಣ್ಣಯ್ಯನವರು. ಆ ಟಿ ಎಸ್ ವೆಂಕಣ್ಣಯ್ಯನವರು ಅವ್ರಿಗೆ ಹೇಳಿದರು, ರಾಘವಾಂಕ ಅನ್ನೋದು, ಕುಮಾರವ್ಯಾಸ ಅನ್ನೋದು, ಲಕ್ಷ್ಮೀಶ್ ಅನ್ನೋದು, ಅವರ ಗ್ರಂಥಾಲಯದಲ್ಲಿ ಕುಳಿತು ಓದಿ ಮೈ ತುಂಬಿ ಬಿಡ್ತವ್ರಿಗೆ, ರೋಮಾಂಚಿತ ಗಾತ್ರರಾಗಿಬಿಟ್ರು ಆ ಕಾವ್ಯಗಳನ್ನೆಲ್ಲ ಓದಿ. ಆಮೇಲೆ ಏನಾಯ್ತು ರೀ, ರಾಷ್ಟ್ರಕವಿ ಆಗ್ಬಿಟ್ರು, ದರ್ಶನ ಕವಿ ಆಗ್ಬಿಟ್ರು, ರಾಮಾಯಣ ದರ್ಶನ ಬರೆದರು. ಏನು ಅಂದರೆ, ಎಲ್ಲಿಯ ತನಕ ನನಗೆ ನನ್ನ ಸಾಹಿತ್ಯದ ಸಂಪರ್ಕ ಇರುವುದಿಲ್ಲವೋ ಅಲ್ಲಿ ತನಕ ನನಗೆ ಬೇರೆ ಬೇರೆ ಭಾಷೆಗಳು ಭಾಳ ಚೆನ್ನಾಗಿ ಕಾಣುತ್ತೆ. ಒಂದು ಸಲ ನನಗೆ ನನ್ನ ಸಾಹಿತ್ಯದ ಸಂದರ್ಶನ ಆಗಿಬಿಟ್ರೆ, ಅದರ ಆಳ ಗೊತ್ತಾಗಿಬಿಟ್ರೆ, ಅದರ ರುಚಿ ಹತ್ತಿಬಿಟ್ರೆ ನೀವು ಹೊರಗೆ ಬರೋಕ್ಕಾಗೋದೇ ಇಲ್ಲ. ಅಷ್ಟು ಉನ್ನತವಾಗಿರತಕ್ಕಂಥ, ಆಳವಾಗಿರತಕ್ಕಂಥ, ವಿಶಾಲವಾಗಿರತಕ್ಕಂಥ, ಪ್ರಭುತ್ವವನ್ನು ಹೊಂದಿರತಕ್ಕಂಥ ಭಾಷೆ ನಮ್ಮ ಭಾಷೆ, ನಮ್ಮ ಸಾಹಿತ್ಯ. ಅದು ಇರುವುದಕ್ಕೆ ಗರ್ವ ಪಡಬೇಕು ನೀವು. ನನಗೆ ಯಾಕೆ ಬೇಕಾಗಿದೆ, ನನಗೆ ಬರೀ ಇಷ್ಟೇ ಸಾಕು ಅಂತ ಬರೀ ಆಂಗ್ಲದಲ್ಲಿಯೇ ವಿಹರಿಸ್ತಾ ಇದ್ದರೆ ಏನು ಹೇಳಬೇಕು, ನೀವು ನಿರಭಿಮಾನಿಗಳು ಅನ್ನಬೇಕು. ನಿಮ್ಮಲ್ಲಿ ಇರತಕ್ಕಂಥ ಸಿರಿಯನ್ನು ಆಸ್ವಾದನೆ ಮಾಡದೇ ಇರತಕ್ಕಂಥ ಬರಡು ಜೀವಿಗಳು ಅನ್ನಬೇಕು. ಯಾರು ಹೀಗೆ ಮಾತಾಡ್ತಾರೋ ಅವ್ರನ್ನ. ಆದರೆ ಪರಮೇಶ್ವರ ಪುಣ್ಯವಶಾತ್ ಕರ್ನಾಟಕ ಅಂತಲ್ಲ, ಯಾವುದೇ ಭೂಭಾಗ ಆಗಲಿ, ಭಾರತ ಅಂತಲ್ಲ, ಯಾವುದೇ ರಾಷ್ಟ್ರ ಆಗಲಿ, ಪ್ರಕೃತ ಕನ್ನಡದ ಬಗ್ಗೆ ಮಾತಾಡ್ತಿರೋದ್ರಿಂದ ಹೀಗೆ ಮಾತಾಡ್ತಾರಲ್ಲ, ಅವರ ಸಂಖ್ಯೆ ಲಕ್ಷಕ್ಕೊಬ್ಬರು. ಎಲ್ಲೋ ಇಂಥ ಬೆಂಗಳೂರು, ರಾಜಸ್ಥಾನ, ಎಲ್ಲೋ ಮೈಸೂರಿನಲ್ಲೋ, ಮೈಸೂರು ಹಾಸನದಲ್ಲೋ ಇಲ್ಲ, ಇಲ್ಲಿರತಕ್ಕಂಥ ಅರೆಬೆಂದ ಕನ್ನಡಿಗರು, ಇಲ್ಲಿ ಇರತಕ್ಕಂಥ ಪರಭಾಷಾ ವ್ಯಾಮೋಹಿಗಳು, ಇಲ್ಲಿ ಇರತಕ್ಕಂಥ ಏನು ಹೇಳಿ ಸಾಹಿತ್ಯ ದರಿದ್ರರು, ಇಲ್ಲಿ ಇರತಕ್ಕಂತಹ ಪರಾಂಗಣೆಯನ್ನು ಬಯಸ್ತಕ್ಕಂಥವರು, ಇವರಿಗೆ ಸ್ವಾಭಿಮಾನ ಇಲ್ಲ, ಸ್ವಭಾಷಾ ಪ್ರೇಮ ಇಲ್ಲ, ನಮ್ಮ ಸಾಹಿತ್ಯದ ಬಗ್ಗೆ ಹಿರಿಮೆ ಇಲ್ಲ, ತಮ್ಮ ಸ್ವಂತದ್ದು ಯಾವುದೂ ಇವರಿಗೆ ಬೇಕಾಗಿಲ್ಲ. ಇವರಿಗೆ ಹೆಚ್ಚು ಪ್ರಭಾವ ಇರತಕ್ಕಂಥದ್ದು ಆಂಗ್ಲ. ಯಾಕೆ ಹಾಗಾಗ್ಬಿಟ್ಟಿದೆ ಅಂದರೆ, ನಮ್ಮ ಹಿರಿಯರಲ್ಲಿ ಒಂದು ಭಾಗ ಅಥವಾ ಈಗಲೂ ಅಂಥವ್ರ ಸಂಖ್ಯೆ ಏನು ಅಂದರೆ, ಮಗ ಹುಟ್ಟುತ್ತಾನೆ, ಮಗ ಹುಟ್ಟುತ್ತಾ ಇದ್ದಾಗೆ ಅವರ ಅಪ್ಪ ಅಮ್ಮನ ಕಲ್ಪನೆ ಏನಿರುತ್ತೆ ಅಂದರೆ, ಇವನು ಅಮೆರಿಕಕ್ಕೆ ಹೋಗಬೇಕು, ಅಲ್ಲಿ ಡಾಲರ್ಗಳನ್ನು ಸಂಪಾದನೆ ಮಾಡಬೇಕು, ಅದರಿಂದ ನಾವು ಸುಖಿಸಬೇಕು. ಅವನು ಹುಟ್ಟಿದಾಗಲಿಂದ ಅವನ ಕನಸು ಕಟ್ಟಿಕೊಡೋದೇ ಅಮೆರಿಕಾ, ಆಫ್ರಿಕಾ ಕೊಡಲ್ಲ, ಯುರೋಪ್ ಕೊಡಲ್ಲ, ಕನಸು ಕಟ್ಟೋದೇ ಅಮೆರಿಕಾ. ಅಮೆರಿಕಕ್ಕೆ ಹೋಗಬೇಕು. ಪಾಪ ಅವನಿನ್ನೇನಾಗುತ್ತೆ, ಹುಡುಗ ಕೂಸಾಗಿದ್ದಾಗಿನಿಂದಲೂ
ತಲೆಗೆ ತುಂಬಿಟ್ಟಿದ್ದಾರೆ ತುಂಬಿಟ್ಟಿದ್ದಾರೆ. ಹೀಗಾಗಿ ಅವನು ಮಾಧ್ಯಮಿಕ ಶಾಲೆ ಓದೋಕೆ ಶುರು ಮಾಡಿದಾಗ ಏನು ಮಾಡ್ತಾನೆ, ಬರೀ ಆಂಗ್ಲದ ಕಡೆಗೆ ಒಲವು ಹೋಗುತ್ತೆ. ಶೇಕ್ಸ್ಪಿಯರ್ನ ಓದ್ತಾನೆ, ಕುಮಾರವ್ಯಾಸನ ಓದಲ್ಲ, ಮುಟ್ಟದಿಲ್ಲ. ಇದು ನ್ಯಾಯವೇ? ನನ್ನ ಭಾಷೆಯನ್ನು, ನನ್ನ ತಾಯಿಯನ್ನು, ನನ್ನ ನುಡಿ ಇದೆಲ್ಲ ಬಿಟ್ಟು ಬೇರೆ ಇನ್ಯಾವುದೋ ಒಂದು ಕಡೆಗೆ ಒಲವು ಹೋಗುತ್ತೆ ಹುಡುಗನಿಗೆ. ಅಪ್ಪ ಅಮ್ಮಂದ್ರ ಕಾರಣ ಡ್ಯಾಡಿ ಮಮ್ಮಿ ಅಂತ ಕರಿ ಅಂತ ಹೇಳ್ಕೊಡ್ತಾರೆ. ಅಪ್ಪ ಅಮ್ಮ ಅಂತ ಹೇಳ್ಕೊಡಲ್ಲ, ಅದೇನೋ ಒಂಥರ ಮೋಜು. ಓ, ಆ ಭಾಷೆಯಲ್ಲಿ ಪೆದ್ದ ಪೆದ್ದಾಗಿ ಅತ್ತ ಅಂತ ಮಾತಾಡಿದರೆ ಅಪ್ಪ ಅಮ್ಮಂದ್ರಿಗೆ ಮಹಾ ಸಂತೋಷ. ಮಮ್ಮಿ ಅನ್ನಬೇಕು ಅಂದರೆ ಹೆಣ ಅಂತ, ಹೆಣ ಮಲಗಿಸಿರೋ ಜಾಗ ಅಂತಂತ. ಇವ್ರಿಗೆ ಅರ್ಥವೇ ಆಗಲ್ವೇ ಅಂತಂತ. ಅದ್ಯಾಕೆ ಅಪ್ಪ ಅಮ್ಮ ಅನ್ನಲ್ಲ? ನಾವು ಆ ಮಗು ಬೆಳೀತಾ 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 ಎಂಥ ಸಂಸ್ಕೃತಿಯನ್ನು ಅವನ ತಲೆಗೆ ತುಂಬುತ್ತೀವಿ ಅಂದರೆ, ನನಗೆ ಜ್ಞಾಪಕ ಇದೆ, ನನಗೆ ಹುಟ್ಟದಪ್ಪ ಆದರೆ ನಮ್ಮಮ್ಮ ಆರತಿ ಇತ್ತವರು, ನನಗೆ ಕೇಳೋರು ನಿಂಗೆ ಇಷ್ಟವಾದ್ದೇನಯ್ಯ, ನನಗೆ ಕಡಲೆಬೇಳೆ ಪಾಯಸ ಅಂತ ಇದ್ದೆ. ಅವ್ನು ಡಬರಿಗೆ ತುಂಬ ಕಡಲೆಬೇಳೆ ಪಾಯಸ ಮಾಡೋರು, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಕಡಲೆಬೇಳೆ ಪಾಯಸ ನಿಂತ ಇದ್ದೆ. ಹೊಸ ಬಟ್ಟೆ ಹೊಲಿಸೋರು, ಖುಷಿ ಪಡ್ತಾ ಇದ್ವಿ. ಈಗ ನನ್ನ ಮಗನಿಗೆ, ನನ್ನ ಮಗ ಅಲ್ಲ, ನನ್ನ ಮನೆಯಲ್ಲಿ ಅದಿಲ್ಲ, ಸಾಮಾನ್ಯವಾಗಿ ಏನು ಮೀನು ಬತ್ತಿ, ಅದು ಯಾವುದೊಂದು ಕೇಕ್, ಆ ಕೇಕ್ನಲ್ಲಿ ಅವ್ನಿಗೆ ಎಷ್ಟು ವರ್ಷ ಆಯಿತೋ ಅಷ್ಟು ಮೇಣದ ಬತ್ತಿ ಹಚ್ಚೋದು. ಹಚ್ಚಿ ಏನು ಮಾಡೋದು, ಉಫ್ ಅಂತ ಆರಿಸೋದು. ಅಯ್ಯೋ ರಾಮ, ನಿನ್ನ ಬದುಕು, ನಿನ್ನ ಜೀವನ, ಹೊಸದೊಂದು ವರ್ಷ ಬರ್ತಾ ಇದೆ, ನಾವು ನಂದಾದೀಪ ಅಂತ ಹಚ್ತೀವಿ. ನಾವು ಕತ್ತಲಿನಿಂದ ಬೆಳಕಿನ ಕಡೆಗೆ ಹೋಗಬೇಕು ಅಂತೀವಿ. ತಮಸೋಮ ಜ್ಯೋತಿರ್ಗಮಯ ಅಂತಂತ, ತಮಸ್ಸು ಕತ್ತಲಿನಿಂದ ಜ್ಯೋತಿ ಕಡೆಗೆ ಹೋಗಯ್ಯ, ಬೆಳಕಿನ ಕಡೆಗೆ ಹೋಗು. ಇವನು ಉಫ್ ಅಂತ ಎಲ್ಲ ಜ್ಯೋತಿಯನ್ನು ಆರಿಸ್ಬಿಡ್ತಾನೆ. ಆ ಸಂಸ್ಕೃತಿಯನ್ನು ಅವನ ತಲೆಗೆ ತುಂಬುತ್ತೀವಿ ನಾವು. ಅವನಿಗೆ ಹುಟ್ಟಿದ ಹಬ್ಬ ಅಂದರೆ ಕೇಕ್, ರವೆ ಉಂಡೆ ಅಲ್ಲ, ಪಾಯಸ ಕಡಲೆಬೇಳೆ ಪಾಯಸ ಅಲ್ಲ, ಶಾವಿಗೆ ಪಾಯಸ ಅಲ್ಲ, ಕಡುಬಲ್ಲ, ಕೇಕ್. ಅಂದರೆ ನಾನೇನು ಹೇಳ್ತೀನಿ ಗೊತ್ತಾ, ಇಲ್ಲಿ ನಿಮ್ಮ ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ಳುವಾಗಲೂ ಕೇಕ್ ಎಲ್ಲರ ಮನೆಯಲ್ಲೂ. ವೈವಿಧ್ಯತೆಯೇ ಇಲ್ಲ, ಅಪೇಕ್ಷೆಯೇ ಇಲ್ಲ, ನಿಮ್ಮ ಆಯ್ಕೆಯೇ ಇಲ್ಲ, ಎಲ್ಲರಿಗೂ ಒಂದು ಮಾನದಂಡ, ಈ ಒಂದೇ ಮಾನದಂಡ. ಈ ಸಮವಸ್ತ್ರವನ್ನು ಹಾಕಿಕೊಳ್ಳತಕ್ಕಂಥ ಶಾಲೆ ಇದ್ದ ಹಾಗೆ, ಅರೆ ನನಗೆ ಬೇರೆ ಬೇರೆ ವರ್ಣ ಇಷ್ಟ ಇದೆ ರೀ, ಇಲ್ಲ ಸಮವಸ್ತ್ರ ಎಲ್ಲರೂ ಸಮಾನರು, ಅದು ಸುಳ್ಳು. ಅವನು ಬಿಳಿ ಅಂಗಿ ಹಾಕು ಅಂದರೆ, ಹಸಿರು ಲಂಗ ಹಾಕು ಅಂದರೆ ಅದರಲ್ಲಿ ವೈವಿಧ್ಯತೆ ತರ್ತಾನೆ ಅವನು. ಅವನು ಬಿಳಿ ಬೇರೆ, ಇವನು ಬಿಳಿ ಬೇರೆ, ಇವಳ ಲಂಗದಲ್ಲಿರೋ ಹಸಿರಿನ ಅಂಶ ಬೇರೆ, ಅವಳ ಲಂಗದಲ್ಲಿರೋ ಹಸಿರಿನ ಅಂಶ ಬೇರೆ. ವೈವಿಧ್ಯತೆ ಜೀವನದ ಸತ್ವ. ಒಂದು ಕಾಡಿಗೆ ಹೋದರೆ 100 ಹೂಗಳು ಕಾಣುತ್ತೆ, 100 ತರಹ ಕಾಣುತ್ತೆ, 100 ಕಂಪಿರುತ್ತೆ, ಸಮ ಎಲ್ಲವೂ ಸಮಾನ, ಅದು ಸುಳ್ಳು. ಅದನ್ನು ನೆಡತೋಪ ಆಗುತ್ತೆ ಅಲ್ವೇ, ಕಾಡು ಬೇರೆ ನೆಡತೋಪು ಬೇರೆ ಅಲ್ಲ. ಹಾಂ, ನೆಡತೋಪು ಅಂದ್ರೆ ಒಂದೇ ಅಕೇಶೆ ಬಳಸ್ಕೊಡೋದು ಎಲ್ಲ ಕಡೆ, ಒಂದೇ ಕಡೆ ಒಂದೇ, ಒಂದು ಬಿಟ್ಟರೆ ಬೇರೆ ಇಲ್ಲ. ಹಾಗೆ ಆಗಿಬಿಡುತ್ತೆ. ಹಾಗೆ ಹುಟ್ಟು ಹಬ್ಬ ಅಂದರೆ ಮೇಣದ ಬತ್ತಿ, ಹುಟ್ಟು ಹಬ್ಬ ಅಂದರೆ ಕೇಕ್. ವೈವಿಧ್ಯತೆಗೆ ಅವಕಾಶವೇ ಇಲ್ಲ. ಇಂಥದ್ದನ್ನು ತುಂಬೋದ್ರಿಂದ ಏನಾಗುತ್ತೆ ಅಂದರೆ ಆಂಗ್ಲ ಭಾಷೆಯ ಪ್ರಭಾವ ಜಾಸ್ತಿ ಆಗುತ್ತೆ. ಯಾಕೆಂದರೆ ಇದೆಲ್ಲ ಆಂಗ್ಲ ಭಾಷೆಯ ಕಡೆಯಿಂದಲೇ ಬಂದಿದ್ದು, ಆಂಗ್ಲ ಸಂಸ್ಕೃತಿಯಿಂದ ಬಂದಿದ್ದು. 100 ವರ್ಷಗಳ ಹಿಂದಕ್ಕೆ ಹೋಗಿ, 100 ವರ್ಷ ಬೇಡ, ಒಂದು 50 ವರ್ಷಗಳ ಹಿಂದಕ್ಕೆ ನ್ಯಾಯಾಲಯಗಳಿಗೆ ಹೋಗಿ, ಇಡೀ ನ್ಯಾಯಾಲಯದಲ್ಲಿ ಒಂದು ವರ್ಷದಲ್ಲಿ ಒಂದೋ ಎರಡೋ ವಿಚ್ಛೇದನದ ಮೊಕದ್ದಮೆ ಬಂದಿತ್ತೋ ಏನೋ. ಅಂದರೆ 50 ವರ್ಷಗಳ ಹಿಂದೆ ಹೋದರೆ ಇಡೀ ಒಂದು ವರ್ಷದಲ್ಲಿ ಒಂದು ಊರಿನಲ್ಲಿ, ನ್ಯಾಯಾಲಯ ಇರತಕ್ಕಂಥ ಒಂದು ಊರಿನಲ್ಲಿ ಇಡೀ ಒಂದು ವರ್ಷಕ್ಕೆ 1 ಅಥವಾ 2 ವಿಚ್ಛೇದಿತ ಪ್ರಕರಣಗಳು ಬರ್ತಾ ಇತ್ತು. ಇವತ್ತು ನೋಡಿ, ಒಂದೊಂದು ನ್ಯಾಯಾಲಯದಲ್ಲಿ ವಿಚ್ಛೇದನೆಯ ಪ್ರಕರಣಗಳನ್ನು ಚರ್ಚೆ ಮಾಡೋದಕ್ಕೆ 2 ನ್ಯಾಯಾಲಯಗಳಿಟ್ಟಿದ್ದಾರೆ, ಪ್ರತ್ಯೇಕವಾದ ನ್ಯಾಯಾಲಯ ಇದೆ. ಯಾಕೆ ಯಾಕೆ ಬಂತು, ಎಲ್ಲಿಂದ ಬಂತದು? ಈ ಆಂಗ್ಲ ಸಂಸ್ಕೃತಿಯ ಪ್ರಭಾವದಿಂದ ಬಂತು. ಹೇಗೆ ಬಂತು ಈ ಆಂಗ್ಲ ಸಂಸ್ಕೃತಿ ಎನ್ನತಕ್ಕಂಥದ್ದು? 2 ಮೂಲದಲ್ಲಿ ಬಂತು ನಮಗೆ. 1, ವಿದ್ಯಾಭ್ಯಾಸದಲ್ಲಿ, 2, ಚಲನಚಿತ್ರಗಳಲ್ಲಿ. ಈ ಹಿಂದಿ ಚಲನಚಿತ್ರಗಳು
ಅಲ್ಲಿಂದ ಆರಂಭ ಆಯಿತು ಪ್ರಭಾವ. ಅದು ಹೇಗೆ ಬಂತು? ಅದಕ್ಕೆ ಬೇರೆ ಬೇರೆ ದೇಶಗಳ ಚಲನಚಿತ್ರಗಳನ್ನು ನೋಡಿ ಆ ಸಂಸ್ಕೃತಿಯ ಪ್ರಭಾವ ನನ್ನ ಮೇಲೆ ಬಂತು. ನೀವು ಪಂಚೆ ಉಟ್ಕೊಂಡು ಬರ್ತೀರ ಸಾಮಾನ್ಯವಾಗಿ, ಇದನ್ನು ಹಾಕ್ಕೊಳ್ತೀನಿ, ಇಜಾರ ಹಾಕ್ಕೊಳ್ತೀರಿ, ಈ ಇದೆಲ್ಲಿಂದ ಬಂತು? ಬೇರೆ ದೇಶದ ಸಂಸ್ಕೃತಿಯಿಂದ ಬಂತು. ನನ್ನಲ್ಲಿನ ಸೀರೆಯನ್ನು, ನನ್ನಲ್ಲಿನ ಪಂಚೆಯನ್ನು, ನನ್ನಲ್ಲಿನ ಶಲ್ಯವನ್ನು ನಾನು ಹೊದಿಯಲ್ಲ, ನನ್ನಲ್ಲಿನ ಭರತನಾಟ್ಯವನ್ನು ನಾನು ಪ್ರಶಂಸೆ ಮಾಡಲ್ಲ, ನಾನು ಏನು ಡಾನ್ಸ್ ಅದು ಪ್ರೆಕ್ ಡಾನ್ಸ್ ಅಂತ ಮಾಡ್ತೀವಿ ಅಥವಾ ಇಂಥದ್ದೇ ಅಥವಾ ಹಾಡು. ನನ್ನ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಶಾಸ್ತ್ರೀಯ ಸಂಗೀತವನ್ನು ಹಾಡಲ್ಲ, ಅಥವಾ ನನ್ನಲ್ಲಿರ್ತಕ್ಕಂಥ ಭಾವಗೀತೆಗಳನ್ನು ಹಾಡಲ್ಲ, ಓ ಅಂತ ಶುರು ಮಾಡ್ತೀವಿ. ಅದು ಬಹಳ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀವಿ. ಅದನ್ನು ಅದರ ಅರ್ಥವೇ ಆಗಲ್ಲ ರೀ. ನಾನು ಸುಮಾರು 30 ವರ್ಷದ ಹಿಂದೆ ಯಾವುದೋ ಚಲನಚಿತ್ರ ಲಿಡೋ ಅಂತ ಕಾಣುತ್ತೆ, ಒಂದು ಚಿತ್ರರಂಗ ಇರಬೇಕು, ಚಿತ್ರಮಂದಿರ ಅಲ್ಲಿ ಲಿಡೋಗೆ ಯಾವುದೋ ಒಂದು ಪತ್ತೇದಾರಿ ಆಂಗ್ಲ ಭಾಷೆಯ ಚಲನಚಿತ್ರವನ್ನು ನೋಡಲಿಕ್ಕೆ ಹೋಗಿದ್ದೆ. ಪ್ರಮಾಣವಾಗಿ ಹೇಳ್ತೀನಿ, ನನಗೆ ಅರ್ಥ ಆಗಲಿಲ್ಲ, ಏನೂ ಅರ್ಥ ಆಗಲಿಲ್ಲ. ಪಕ್ಕದಲ್ಲಿ ಅಂದ್ರೆ ಬಿದ್ದು ಬಿದ್ದು ನಗ್ತಾ ಇದ್ದ. ಏನೇ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಹಾಸ್ಯ ನಡೀತಾ ಇದೆ ನಂಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅವನು ಕೇಳಿದೆ. ಏನ್ರಿ ಅದು, ನನಗೂ ಅರ್ಥ ಆಗಲಿಲ್ಲ ಅಂತ. ಅಂದರೆ ನಮ್ಮ ಹಣೆ ಬರಹ ಏನಾಗ್ಬಿಟ್ಟಿದೆ ಅಂದರೆ ಅನ್ಯ ಸಂಸ್ಕೃತಿಯ ಪ್ರಭಾವವನ್ನು ತಿಳಿದುಕೊಳ್ಳುವುದರಿಂದ ನಾನು ದೊಡ್ಡವನು ಅಂದ್ಕೊಂಡ್ಬಿಟ್ಟಿದ್ದೀವಿ ನಾವು. ಹಾಗಂದ್ಕೊಂಡ್ಬಿಟ್ಟು ನನ್ನ ಸಂಸ್ಕೃತಿಯ ನಾಶಕ್ಕೆ ನಾನು ಕಾರಣನಾಗಿದ್ದೇನೆ, ನನ್ನ ಮಕ್ಕಳಿಗೂ ಅದನ್ನೇ ಹೇಳ್ಕೊಡ್ತಾ ಇದ್ದೇನೆ, ಆ ಮಕ್ಕಳು ಅಮೆರಿಕದ ಕಲ್ಪನೆಯನ್ನು ಬೆಳೆಸಿಕೊಂಡು ಹುಟ್ಟಿ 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 ಅವ್ರ ಗುರಿ ಎಲ್ಲ ಅಮೆರಿಕಕ್ಕೆ ಹೋಗೋದೆ. ಹೀಗೆ ಇಂದ ಎರಡು ದೋಷ ಏನಾಗ್ತಿದೆ ಅಂದರೆ, ಒಂದು ನನ್ನಲ್ಲಿ ಇರತಕ್ಕಂತಹ ನನ್ನ ದೇಶದ ಪ್ರತಿಭೆಗಳೆಲ್ಲ ಬೇರೆ ರಾಷ್ಟ್ರಕ್ಕೆ ಹೋಗ್ತಾರೆ. ಎರಡನೆಯದಾಗಿ ಹಾಗೆ ಹೋಗುವ ಕಾರಣದಿಂದ ನಿರಭಿಮಾನಿಗಳ ಪಡೆಯೊಂದು ಸೃಷ್ಟಿಯಾಗುತ್ತೆ. ಹಾಗೆ ನಿರಭಿಮಾನಿಗಳೇ ನೀವು ಕೇಳಿದ ಪ್ರಶ್ನೆ ಕೇಳೋದು, ಏನಬೇಕಾಗಿದೆ? ಕನ್ನಡ ಸಾಹಿತ್ಯ ಕಟ್ಕೊಂಡು ಏನಬೇಕಿದೆ, ಕನ್ನಡ ನಾಟಕ ಕಟ್ಕೊಂಡು ಏನಬೇಕಾಗಿದೆ, ಕನ್ನಡದ ಸಂಸ್ಕೃತಿ ಕಟ್ಕೊಂಡು ಏನಬೇಕಾಗಿದೆ, ಕನ್ನಡದ ಸಂಗೀತ ಕಟ್ಕೊಂಡು ಏನಬೇಕಾಗಿದೆ, ಕನ್ನಡದ ವಾಸ್ತು ಕಟ್ಕೊಂಡು ಏನಬೇಕಾಗಿದೆ ಅಂತ ಹೇಳ್ತಾರೆ ಅವರು. ಇವರೆಲ್ಲ ಬರಡು ಬರಡು ಬರಡು. ಆದರೆ ಸಮಾಧಾನ ಏನು ಅಂದರೆ, ಇಂಥವರ ಸಂಖ್ಯೆ ಭಾಳ ಕಡಿಮೆ. ಎಲ್ಲೋ ಎಲ್ಲೋ ಪಟ್ಟಣ ಪ್ರದೇಶಗಳಲ್ಲಿ ಸ್ವಲ್ಪ ಇದೆ, ಇದು ಬೆಂಗಳೂರಿನಲ್ಲಿ ಒಂದು ಸ್ವಲ್ಪ ಇದೆ, ಮೈಸೂರಿನಲ್ಲೂ ಸ್ವಲ್ಪ ಇದೆ, ಸ್ವಲ್ಪನೇ ಸ್ವಲ್ಪ ಇದೆ. ಶಿವಮೊಗ್ಗ ಆ ಕಡೆ ಇಲ್ಲ, ಇಲ್ವೇ ಇಲ್ಲ. ನಿಮಗೆ ಗೊತ್ತಿದೆ ಬೆಂಗಳೂರಿನ ಜನಸಂಖ್ಯೆಯ ಒಂದು ಸ್ವಲ್ಪ ಜನ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಹಾಗಿಲ್ವಲ್ರಿ? ಇಡೀ ಕರ್ನಾಟಕದಲ್ಲಿ ಇನ್ನೂ ಕಡಲೆಬೇಳೆ ಪಾಯಸ ಇಷ್ಟಪಡ್ತಾರೆ. ಇಡೀ ಕಡಲೆಕಾಯಿ ಅಂತೀನಿ, ಇಡೀ ಕರ್ನಾಟಕದಲ್ಲಿ ಎಲೆ ಮೇಲೆ ಊಟ ಪಡೋದು ಇಷ್ಟಪಡ್ತಾರೆ. ಇಡೀ ಕರ್ನಾಟಕದಲ್ಲಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾರೆ. ಅದೇನು ಬಫೆ ಅಂತ ಓಡಾಡ್ಕೊಂಡು ತಿನ್ನಲ್ಲ, ಅಚ್ಚುಕಟ್ಟಾಗಿ ಊಟ ಮಾಡ್ತಾರೆ. ನೆಲದ ಮೇಲೆ ಕೂತ್ಕೊಂಡು ಊಟ ಬೇಡ, ಟೇಬಲ್ ಮೇಲೆ ಕೂತ್ಕೊಂಡೇ ಊಟ ಮಾಡಲಿ. ಎಲೆ ಎಲ್ಲ ಬಡಿಸ್ಕೊಂಡು ಅದು ಅನ್ನ ತವ್ವೆ ಪಾಯಸ ಹುಳಿ ಎಲ್ಲ ಬಡಿಸ್ಕೊಂಡು ಸಮಾಧಾನವಾಗಿ ಊಟ ಮಾಡ್ತಾರೆ. ಇನ್ನೇನಿದೆ ಜೀವನದಲ್ಲಿ? ನಾನು ಹೆಂಡತಿ ಯಾವಾಗಲೂ ಹೇಳ್ತಿರ್ಲಿಲ್ಲ, ಬರೀ ಊಟದ ಬಗ್ಗೆ ಮಾತಾಡ್ತೀಯ ಅಂತ. ಅರ್ಧಕರ್ಧ ಊಟವೇ ಇರೋದು ನಮಗೆ ಜೀವನದಲ್ಲಿ ಅಲ್ವೇ? ಎಲ್ಲಿ ಒಂದು 2 ದಿವಸ ಊಟ ಬಿಟ್ಬಿಟ್ಟು ನೋಡಿ ನೀವು. ನೀವು ಸ್ವಾಮಿ ಆಹಾರದಿಂದ ಸಮರ್ಥರಾಗದೆ ಹೋದರೆ ನೀವು ಏನೂ ಮಾಡೋಕ್ಕಾಗಲ್ಲ. ಒಂದೇ ಮಾಡ್ಬೋದು ತಪಸ್ಸು ಕಾಡಿನಲ್ಲಿ ಕೂತ್ಕೊಂಡು. ಆದರೆ ನಾವೆಲ್ಲರೂ ಮಾಡ್ತಾ ಇರೋ ತಪಸ್ಸಲ್ಲ, ನಾವು ಬದುಕ್ತಾ ಇದ್ದೀವಿ. ಬದುಕಬೇಕಾದ್ರೆ ಒಳ್ಳೆ ಊಟ ಬೇಕು, ಊಟ ಬೇಕೇ ಬೇಕಾದ್ರೆ ಒಳ್ಳೆ ಊಟ ತಗೊಳ್ಳೋಣ, ಬರೀ ಬ್ರೆಡ್ಡು ಕೇಕು ತಿನ್ನೋದು ಯಾಕೆ ಅಂತ ನಾನು ಹೇಳುವುದರ ಅರ್ಥ ಏನಪ್ಪ ಅಂದರೆ, ನೀವು ನಿಮ್ಮ ನಿಮ್ಮ ಸಂಸ್ಕೃತಿ ಪ್ರಕೃತ ಕನ್ನಡ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ ಕೊಟ್ಟಂತಹ ಊಟವನ್ನು, ಕನ್ನಡ ಸಂಸ್ಕೃತಿ ಕೊಟ್ಟ ಪಾಠವನ್ನು, ಕನ್ನಡ ಸಂಸ್ಕೃತಿ ಕೊಟ್ಟ ಕಲೆಯನ್ನು, ಕನ್ನಡ ಸಂಸ್ಕೃತಿ ಕೊಟ್ಟ ಸಾಹಿತ್ಯವನ್ನು, ಈ ಕನ್ನಡ ಸಂಸ್ಕೃತಿಯಿಂದ ಈ ಕನ್ನಡದ ನೆಲದಿಂದ ಏನೇನು ಬಂದಿದೆಯೋ ಅದನ್ನೆಲ್ಲ ನಾನು ಅನುಭವಿಸಿದರೆ ನನಗೆ ಒಂದು ವೈವಿಧ್ಯತೆ ಸಿಗುತ್ತೆ, ಇನ್ನೊಂದು ದೇಶೀಯ ಗುಣ ಸಿಗುತ್ತೆ, ಮತ್ತು ನಾನು ಗರ್ವ ಪಡತಕ್ಕಂಥ ಎಲ್ಲ ಅಂಶಗಳು ಕರ್ನಾಟಕದಲ್ಲಿ ಇದೆ, ಅದರೊಳಗೂ ಸಾಹಿತ್ಯ ಪ್ರಧಾನವಾಗಿದೆ, ಅದು ಇದೆ ಅಂತ ಹೆಮ್ಮೆ ಪಡ್ರಿ. ನಂಗೆ ಬೇಕಾಗೇ ಇಲ್ಲ, ಕಂಡ ಕಟ್ಕೊಂಡು ಏನು ಮಾಡೋಣ, ಬಿತ್ ಸಾಯಿ. ಬರೀ ಸಂಬಳದಿಂದ ಅಳೆಯೋದಲ್ಲ,
ನಾನು ಕಲಿತ್ರೆ ನನ್ಗೆ ಎಷ್ಟು ಸಂಬಳ ಬರುತ್ತೆ ಅನ್ನೋದಲ್ಲ, ಸ್ಕೋಪ್ ಅಂತಾರಲ್ಲ ನಮ್ಮ ಕಡೆ, ಊಟದ ಸ್ಕೋಪ್ ಅಲ್ಲ. ವಾಟ್ ಈಸ್ ದ ಸ್ಕೋಪ್ ಅನ್ನೋದಕ್ಕೆ ನೀವು ಆಂಗ್ಲದಲ್ಲಿ ಕೇಳಿದಿರಿ, ಅದಕ್ಕೋಸ್ಕರ ನಾನು ಹಾಗೆ ಹೇಳಬೇಕಾಗುತ್ತೆ. ಜೀವನದ ಗುರಿ ಏನು ಹಾಗಾದರೆ? ದುಡ್ಡು ಅಂತ ಈಗ ಹೇಳಿದಿರಿ, ದುಡ್ಡು ಎಣಿಸೋದು ಅಂತ. ನೀವು ನಿಮ್ಮ ಮಗನಿಗೆ ಅಮೆರಿಕಾ ಉಣಿಸಿ, ಅಮೆರಿಕಾ ಕಲ್ಪನೆ ಕಟ್ಟಿ. ನಾನು ನೋಡಿದ್ದೀನಿ ಇದನ್ನೆಲ್ಲ. ಅವನು ಅಮೆರಿಕಾಗೆ ಹೋಗ್ತಾನೆ, ಒಂದಷ್ಟು ಡಾಲರ್ ಕಳಿಸ್ತಾನೆ, ನಿಮ್ಗೆ ಸಂತೋಷ. ಓ, ನನ್ನ ಮಗ ಡಾಲರ್ ಕಳಿಸ್ದ, ಎರಡು ತಿಂಗಳು ಕಳಿಸ್ತಾನೆ, ಮೂರು ತಿಂಗಳು ಕಳಿಸ್ತಾನೆ, ಒಂದು ವರ್ಷ ಕಳಿಸ್ತಾನೆ. ಆ ಡಾಲರ್ಗಳನ್ನೇನು ನೀವು ಸೇರಿಸ್ಕೊಂಡು ನಿಮ್ಮ ಖಾತೆಯಲ್ಲಿ ಹಣವನ್ನು ಇಟ್ಟು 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 ಇಡ್ತೀರಿ, ನೀವು ಲಕ್ಷಾಧಿಪತಿಗಳಾಗಿಬಿಡ್ತೀರಿ. ಆಮೇಲೆ ಅವನು ಕಳಿಸ್ತಾನೆ ಒಂದು ಕಾಗದನ, ಅಪ್ಪ ನಾನು ಮೀರಿಯನ್ನು ಮದುವೆಯಾದೆ ಅಂತ. ಅವಳು ಫೋಟೋನು ಕಳಿಸ್ತಾನೆ, ನಿಂಗೆ ಸಾಧ್ಯ ಆದ್ರೆ ಬಾ ಅಂತಾನೆ. ನೀವು ಗೌರಿನ ಸಿದ್ಧ ಮಾಡಿರ್ತೀರಿ, ಅವನು ಕೊಟ್ಟು ಮದುವೆ ಮಾಡೋಕೆ ನಮ್ಮ ಸಹೋದರತ್ನ ಮಗಳು ಯಾವುದೋ ಒಂದು ಸಂಬಂಧ ಇಟ್ಕೊಂಡಿರ್ತೀರಿ. ಅಲ್ಲಿಗೆ ನಿಮಗೆ ಎದೆ ಮೇಲೆ ಏಟು ಕೊಟ್ಟಾಗಾಯಿತು. ಅದಾದಮೇಲೆ ಅವನು ಬರೀತಾನೆ, ಅಪ್ಪ ನನಗಿಬ್ಬರು ಮಕ್ಕಳು ಹುಟ್ಟಿದ್ರು, ನೀವು ಹೋಗಿರೋದೇ ಇಲ್ಲ, ನೋಡಿರೋದೇ ಇಲ್ಲ, ಡಾಲರ್ ಕಳಿಸ್ತಾ ಇರ್ತಾನೆ. ಜಮೆ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಓ, ನಿನ್ನ ಮಗನೇ ನಿನ್ನ ಹೆಸರಲ್ಲಿ ಮನೆ ಕಟ್ತೀನಿ ಅಂತಾರೆ. ಆಮೇಲೆ ಅವನು ಕಳಿಸ್ತಾನೆ, ನಾನು ಮೇರಿಯನ್ನು ಬಿಟ್ಟೆ ಅಂತ. ಆಮೇಲೆ ಕಳಿಸ್ತಾನೆ, ನಾನು ಇನ್ಯಾವಳು ಅಲ್ಲಲ್ಲಿ ಮದುವೆ ಆದೆ ಅಂತ. ನೀವು ನೋಡ್ತಾ ಇರ್ತೀರಿ, ಪ್ರೇತವಾಗಿ ಸಾಕ್ಷಿಯಾಗಿ ನೋಡುತ್ತಿರುತ್ತೀರಿ. ಆಗ ಬರ್ತಾನೆ, ಈಗ ಬರ್ತಾನೆ, ಈಗ ಬರ್ತಾನೆ, ಆಗ ಬರ್ತಾನೆ. ನಾಲ್ಕೈದು ವರ್ಷ ಆಗಲೊಂದು ಸಲ ಬರ್ತಾನೆ. ಕಂಡರಿಯದ ಭಾಷೆ, ಕೇಳರಿಯದ ಭಾವ, ಇಂಥ ಒಂದು ಹೆಣ್ಣನ್ನು ಕರ್ಕೊಂಡು ಬರ್ತಾನೆ ಜೊತೆಗೆ. ಅವನು ಎರಡನೇ ಹೆಂಡತಿಯಾಗಿರ್ತಾಳೆ, ಒಂದು ಮೂರು ಮಕ್ಕಳು ಕರ್ಕೊಂಡು ಬಂದಿರ್ತಾನೆ ಜೊತೆಗೆ. ಒಂದು 10 ದಿವಸ, ಒಂದು 20 ದಿವಸ, ಒಂದು ತಿಂಗಳು ಇರ್ತಾನೆ, ತಿರುಗಿ ಹೋಗ್ತಾನೆ. ತಿರುಗಿನ ಬರೋದು 5 ವರ್ಷಕ್ಕೆ. ಯಾವ ಪುರುಷಾರ್ಥ ಕಳಿಸಿದ್ರಿ ನೀವು ಅಮೆರಿಕಕ್ಕೆ? ದುಡ್ಡು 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 ದುಡ್ಡು, ಏನೋ ಸ್ಕೋಪ್ ಅಂತ ಏನೋ ಹೇಳಿದಿರಲ್ಲ ನೀವು. ಏನಾಯ್ತು ನಿಮ್ಗೆ ಹಣೆ ಬರಹ? ಬರೀ ಭಾವಚಿತ್ರಗಳಲ್ಲಿ ಅವನನ್ನು ನೋಡುತ್ತಾ, ಅವನು ಬದಲಾಯಿಸ್ತಕ್ಕಂಥ ಹೆಂಡತಿಯನ್ನು ನೋಡುತ್ತಾ, ಮಕ್ಕಳನ್ನು ನೋಡುತ್ತಾ, ಮೊಮ್ಮಕ್ಕಳ ಸ್ಪರ್ಶವೇ ಇಲ್ಲದೆ ದುಡ್ಡು ಇಟ್ಕೊಂಡು ಕಾವಲು ಕಾದು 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 ಸತ್ತೋಗ್ತೀವಿ ಅಷ್ಟೇ. ಇನ್ನೇನು ಬಂತು ನಿಮಗೆ ಪುರುಷಾರ್ಥ ಅದರಿಂದ? ಆದ್ದರಿಂದ ಈ ಅಮೆರಿಕಕ್ಕೆ ಹೋಗ್ತಕ್ಕಂಥದ್ದು ಈ ಕನಸನ್ನು ಬಿಡಿ ಸ್ವಲ್ಪ ದಯವಿಟ್ಟು, ಹಾಯಾಗಿ ಬದುಕೋದಕ್ಕೆ ಪ್ರಯತ್ನ ಪಡಿ. ಇವತ್ತು ನೀವು ನೋಡಿ, ಬೆಂಗಳೂರಿನಲ್ಲೇ 100ಕ್ಕೆ 50 ಮನೆಗಳಲ್ಲಿ ವೃದ್ಧ ತಂದೆ ತಾಯಿಗಳು ಮಾತ್ರ ಇದ್ದಾರೆ. ಹಳ್ಳಿಗಳಲ್ಲೂ ಕೂಡ ಹಳ್ಳಿಗಳಿಗೂ ವಿಸ್ತರಿಸ್ತಾ ಇದ್ದು. ನಾವು ನಮ್ಮದೇ ಒಂದು ಮೊನ್ನೆ ನೋಡ್ಕೊಂಡ್ವಿ, 2 ದಿವಸ ಒಂದು ಪ್ರತಿಮಾರೂಪಕವಾಗಿ ಒಂದು ವೃದ್ಧ ದಂಪತಿಗಳು ಮನೆಗೆ ಹೋಗಿದ್ವಿ. ಎಲ್ಲ ಮುಗಿದ ನಾವು ವಾಪಸ್ ಬರುವಾಗ ಇದ್ರ ಆ ಕಡೆ ಈ ಕಡೆ ಕಟ್ಟೆ ಮುಂದೆ ನಿಂತು ಒಳ ದೃಶ್ಯ ನೋಡ್ಕೊಂಡ್ವಿ. ಅಯ್ಯೋ, ಹೋಗ್ತಿದಿರಲ್ಲ ನೀವು, ಹೋಗ್ತಿದಿರಲ್ಲ ಅಂತ. ಅಂದರೆ ಈ ಆಧುನಿಕ ವೃತ್ತಿ ಹಿನ್ನೆಲೆಯಲ್ಲಿ, ಆಧುನಿಕ ಮನೋಭಾವದಲ್ಲಿ, ಆಧುನಿಕ ಚಿಂತನೆಯಿಂದಾಗಿ ನನ್ನ ಭಾಷೆ ಕಟ್ಕೊಂಡು ಏನಾಯಿತು? ಬರೀ ಭಾಷೆಗೆ ನಿಲ್ಲೋದಲ್ವಲ್ಲ ಪರಮೇಶ್ವರ. ಅದು ನನ್ನ ಭಾಷೆ ನನಗೆ ಬೇಡ ಅಂದರೆ ನನ್ನ ಜನ ನನಗೆ ಬೇಡ, ನನ್ನ ಊರು ನನಗೆ ಬೇಡ, ನನ್ನ ಸಂಸ್ಕೃತಿ ನನಗೆ ಬೇಡ, ಎಲ್ಲವೂ ಬೇಡ ಬೇಡ, ಮತ್ತು ಯಾವುದು ಬೇಕೋ ಅದು ಬೇಕು, ಅದು ಬೇಕು, ಅದು ಬೇಕು. ಹೀಗಾಗಿ ನಾನು ನನ್ನತನವನ್ನು ಕಳೆದುಕೊಳ್ಳುತ್ತಾ, ಅನ್ಯ ಪ್ರಭಾವಕ್ಕೆ ಒಳಗಾಗುತ್ತಾ ನಾನು ಬರಡಾಗಿಬಿಡ್ತೀನಿ, ಶುಷ್ಕ ಜಾಂಬಿ ಆಗಿಬಿಡ್ತೀನಿ, ನಾನು ಹೆಣ ಓಡಾಡತಕ್ಕಂಥ ಹೆಣ ಆಗಿಬಿಡ್ತೀನಿ. ಈಗ ನೋಡಿ, ವಿದೇಶಗಳಲ್ಲಿ, ವಿಶೇಷವಾಗಿ ಅಮೆರಿಕಾನೇ ತೊಗೋಬೇಕು ನಾನು, ಬೇರೆ ರಾಷ್ಟ್ರಗಳಲ್ಲ, ಯಾಕೆಂದರೆ ಅಲ್ಲೇ ತಾನೇ ನಮ್ಮ ಅಪೇಕ್ಷೆ ಎಲ್ಲ ಇರೋದು. ಅಲ್ಲಿ ಹೇಗಿದೆ, ಅಲ್ಲಿರ್ತಕ್ಕಂಥ ಜನತೆ ಹೇಗಿದ್ದಾರೆ? ಅವರು ಅನುಕೂಲ ಇದೆ, ಅನುಕೂಲ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಹಣ ಸಿಗುತ್ತೆ. ಹಣ ಸಿಗುವುದರ ಜೊತೆಗೆ ಸಾಲವೂ ಸಿಗುತ್ತೆ. ಒಬ್ಬಾತ ಕೆಲಸಕ್ಕೆ ಸೇರ್ತಾ ಇದ್ದಾಗೆ ಅವನಿಗೆ ಎಲ್ಲ ವಿತ್ತೀಯ ಶಾಖೆಗಳು ಸಾಲ ಕೊಡೋಕ್ಕೆ ಶುರುವಾಗುತ್ತೆ. ಅವನೇನು ಮಾಡ್ತಾನೆ, ಕೆಲಸಕ್ಕೆ ಸೇರ್ತಾ ಇದ್ದಾಗೆ ವಾಹನ, ಕೆಲಸಕ್ಕೆ ಸೇರ್ತಾ ಇದ್ದಾಗೆ ಮನೆ, ಕೆಲಸಕ್ಕೆ ಸೇರ್ತಾ ಇದ್ದಾಗೆ ಅನುಕೂಲಕರವಾಗಿರತಕ್ಕಂಥ ವಸ್ತುಗಳು ಎಲ್ಲ ತಗೊಳ್ತಾನೆ. ಸಾಲ, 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 ಎಲ್ಲವೂ ಸಾಲ. ಹೀಗಾಗಿ ಪ್ರತಿ ತಿಂಗಳು ಕಂತು ಕಂತು ಕಂತು. ಬದುಕೋದೇನು ಅವನು? ಅವನು 1 ತಿಂಗಳಿಗೆ ಒಂದು 100 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾನೆ ಅಂದರೆ 70-80 ರೂಪಾಯಿ ಸಾಲಕ್ಕೆ ಹೋಗಿಬಿಡುತ್ತೆ. ಇನ್ನು 20 ರೂಪಾಯಿನ ಬದುಕಬೇಕು. ಅವನಿಗೆ ನೆಮ್ಮದಿ ಇದೆ ಅಂತ ನಂಗೆ ಅನಿಸೋದಿಲ್ಲ.
ನಾನು ನನ್ನ ಭಾರತದಲ್ಲಿ ಏನು ಮಾಡ್ತೀನಿ ಗೊತ್ತಾ, ಅಷ್ಟು ಸಾಲ ಸಿಗಲ್ಲ ನಿಮಗೆ. ಆದ್ದರಿಂದ ನಾನು ಗಳಿಸಬೇಕಾದದ್ದನ್ನು ವಿಸ್ತರಿಸ್ತೀನಿ. ಮನೆ ಕಟ್ಟಬೇಕು, ಈ ಮನೆ ಕಟ್ಟೋದಕ್ಕೆ ನನ್ನಲ್ಲಿ 10 ವರ್ಷ ತಗೊಳ್ತೀನಿ, 20 ವರ್ಷ ತಗೊಳ್ತೀನಿ. 20 ವರ್ಷ ತಗೊಳ್ಳೋದು ನನಗೆ ಧನಾತ್ಮಕವಾದ ಅಂಶ. ಯಾಕೆ ಅಂದರೆ ಆ 20 ವರ್ಷಗಳು ನಾನು ಬದುಕಿರ್ತೀನಿ, ಎಲ್ಲ ನನಗೆ ಒಟ್ಟಿಗೆ ಸಿಕ್ಬಿಡ್ತೀನಿ. ಏನಿದೆ ನಿಮಗೆ ಅಲ್ಲಿ ವಿಸ್ತಾರ? ಮನೆನೂ ಕಟ್ಬಿಟ್ರಿ, ಎಲ್ಲ ಎಲ್ಲ ಬಂದುಬಿಡ್ತು ನಿಮಗೆ. ಆಮೇಲೆ ಏನಿದೆ ಜಗತ್ತು? ಹಿಪ್ಪಿ ಆಗ್ಬಿಡ್ತೀರಿ, ಜೀವನದಲ್ಲಿ ನಿರಾಶೆ ಬಂದುಬಿಡುತ್ತೆ. ನಮ್ಮ ಭಾರತದಲ್ಲಿ 80 ವರ್ಷದ ವೃದ್ಧನೂ ಬೇಕಾದ್ರೆ ಶೃಂಗಾರದ ಕಡೆ ಗಮನ ಕೊಡ್ತಾನೆ, ಸಿಕ್ಕಿರಲ್ಲ ಅವನಿಗೆ, ಅಷ್ಟು ಸುಲಭ ಅಲ್ಲ. ಅಮೆರಿಕಾದಲ್ಲಿ 18 ವರ್ಷಕ್ಕೆ ಜೀವನವೇ ಬೇಡಪ್ಪ ಅಂದ್ಬಿಡ್ತಾನು, ಎಲ್ಲ ಸಿಕ್ಬಿಡುತ್ತೆ ಅವನಿಗೆ. ಸಣ್ಣ ಸಣ್ಣ ವಯಸ್ಸಿನಲ್ಲೇ ಎಲ್ಲವೂ ಸಿಕ್ಬಿಡುತ್ತೆ ನಿಮಗೆ, ಹುಡುಗಿ ಸಿಗ್ತಾಳೆ, ಮನೆ ಸಿಗುತ್ತೆ, ಎಲ್ಲ. ಈ ಜೀವನ ಯಾಕೆ ಸತೋಬಿಡಿ ಹಾಗಾದ್ರೆ? ಎಲ್ಲ ರೋಗಪತೆಗಳು ಸಿಕ್ಬಿಡುತ್ತೆ ಎಲ್ಲ. ಆದ್ದರಿಂದ ನನಗೆ ನಾನು ಭಾರತವನ್ನು ಇಷ್ಟಪಡ್ತೀನಿ ಆ ಅರ್ಥದಲ್ಲಿ. ಸಿಗಲ್ಲ ರೀ, ಬೇಡಪ್ಪ, ಎಲ್ಲ ಒಟ್ಟಿಗೆ ಸಿಕ್ಬಿಟ್ರೆ ಆಮೇಲೆ ಸಿಗುತ್ತೆ ನಿಮಗೆ. ಆಯ್ತು, ನಮ್ಮಲ್ಲಿ ಆ ಬೇಕು ಬೇಕು ಅನ್ನತಕ್ಕಂಥದ್ದು ಇದೆಯಲ್ಲ, ಆ ಬೇಕು ಬೇಕು ಅನ್ನತಕ್ಕಂಥದ್ದಕ್ಕೆ ಎಲ್ಲವೂ ಒಟ್ಟಿಗೆ ಸಿಗಬಾರದು, ಹಂತ ಹಂತವಾಗಿ ಸಿಗಬೇಕು. ಆಗಲೇ ನಾನು ವಿಸ್ತರಿಸ್ತಾ ಇರ್ತೀನಿ ನನ್ನ ಬದುಕನ್ನು. ಆದ್ದರಿಂದ ಆಧುನಿಕ ಜಗತ್ತಿನಲ್ಲಿ ಈ ಡಾಲರ್ಗಳ ಹಿಂದೆ ಹೋಗತಕ್ಕಂಥದ್ದು, ವಿದೇಶಿ ಸಂಸ್ಕೃತಿಗೆ ಮಾರು ಹೋಗತಕ್ಕಂಥದ್ದು, ನನ್ನ ದೃಷ್ಟಿಯಲ್ಲಿ ಅದು ಮಾರಕ. ಸ್ನೇಹಿತರೆ, ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್ ಅವರ 2 ಯೂಟ್ಯೂಬ್ ಚಾನಲ್ಗಳಿಗೆ ನೀವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಬೇಕು. ಒಂದು ತತ್ವಶಂಕರ ಅಂಥೇಳಿ, ಇನ್ನೊಂದು ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್ ಅಂಥೇಳಿ ಯೂಟ್ಯೂಬ್ ವಾಹಿನಿಗಳಿದ್ದಾವೆ. ಸಬ್ಸ್ಕ್ರೈಬ್ ಮಾಡಿ ಅದ್ಭುತವಾದ ಜೀವನಕ್ಕೆ ಉಪಯೋಗ ಆಗುವಂತಹ ವಿಷಯಗಳನ್ನು ಕೇಳಿ ತಿಳ್ಕೊಳ್ಳೋಣ. ಧನ್ಯವಾದಗಳು.